ರಾಯಚೂರು ನಗರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿ ಶಿವರಾಜ್ ಪಾಟೀಲ್ ನಾಮಪತ್ರ ಸಲ್ಲಿಕೆ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು ಸಾಂಕೇತಿಕವಾಗಿ ನಗರ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದರು ನಗರದ ಚುನಾವಣೆ ಕಚೇರಿಯಲ್ಲಿ ಚುನಾವಣಾಧಿಕಾರಿಗಳಿಗೆ ನಾಮಪತ್ರ ಸಲ್ಲಿಸಿದರು ಕುಟುಂಬ ಸಮೇತ ಮನೆಯ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಅಲ್ಲಿಂದ ನಗರದ ಜಿಲ್ಲಾಧಿಕಾರಿ ಕಚೇರಿಗೆ ಆಗಮಿಸಿ ಚುನಾವಣಾಧಿಕಾರಿ ರಜನಿಕಾಂತ್ ಚವಾಣ್ಗೆ ನಾಮಪತ್ರ ಸಲ್ಲಿಸಿದರು ಡಾಕ್ಟರ್ ಶಿವರಾಜ್ ಪಾಟೀಲ್ ಪತ್ನಿ ಎ ಪಾಪರೆಡ್ಡಿ ಸೇರಿದಂತೆ ಬೆಂಬಲಿಗರು ಸಾಥ್ ನೀಡಿದರು ನಾಮಪತ್ರ ಸಲ್ಲಿಕೆ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ನಾನು ಚುನಾವಣಾ ಪ್ರಚಾರಕ್ಕೆಂದು ನಗರದ ಯಾವುದೇ ವಾರ್ಡ್ಗೆ ತೆರಳಿದರೆ ಅಲ್ಲಿನ ಜನರ ಪ್ರೀತಿ ವಿಶ್ವಾಸ ಗಮನಿಸಿದರೆ ಈ ಚುನಾವಣೆಯಲ್ಲಿ ಬಿಜೆಪಿ ಬಾವುಟ ಹಾರಿಸೋದರಲ್ಲಿ ಅನುಮಾನವೇ ಇಲ್ಲ ಬಿ ಫಾರ್ಮ್ ಜೊತೆಗೆ ನಾಮಪತ್ರ ಸಲ್ಲಿಸಿದ್ದೇನೆ ಬಿಜೆಪಿಯು ರಾಷ್ಟ್ರನಿಷ್ಠ ಪಕ್ಷವೇ ಹೊರತು ವ್ಯಕ್ತಿನಿಷ್ಠ ಪಕ್ಷವಲ್ಲ ಬಿಜೆಪಿ ಪಕ್ಷದಲ್ಲಿ ಎಲ್ಲಾ ಸಮುದಾಯದ ಜನರಿಗೂ ಪ್ರತಿನಿಧಿ ಇದೆ ಪಕ್ಷ ಯಾರನ್ನ ಕಡೆಗಣಿಸಿಲ್ಲ ಲಕ್ಷ್ಮಣ ಸವದಿಯವರನ್ನ ಎಂಎಲ್ಸಿ ಮಾಡಿ ಉಪಮುಖ್ಯಮಂತ್ರಿ ಸ್ಥಾನ ನೀಡಿದೆ ಲಕ್ಷ್ಮಣ ಸವದಿ ಮತ್ತು ಜಗದೀಶ್ ಶೆಟ್ಟರ್ ಪಕ್ಷ ತೊರೆದಿದ್ದು ಪಕ್ಷಕ್ಕೆ ಯಾವ ನಷ್ಟ ಇಲ್ಲ ಪಕ್ಷ ಸೂಕ್ತವಾದ ನಿರ್ಧಾರ ತೆಗೆದುಕೊಂಡು ಅವರಿಗೆ ಟಿಕೆಟ್ ನಿರಾಕರಿಸಿದೆ ಎಂದರು ಗಾರ್ಲದಿನಿ ವೀರನಗೌಡ ಚಿಕ್ಕಮಗಳೂರಿನಿಂದ ರಾಯಚೂರು जनता पक्ष अभ्यर्थिया हद्ने तारीख हन नल्वते नानू नामेशन सल इन एर सैट नामेशन आते हैं मोदन सांकेतिकवा ना पापरे दौड़पनवर नर्मपत् मुकुंद नम वकील सीरी हाकद इन एर सैट नामपत्र बैस्तु नान बूर होता अद्वर बैठे डिस्कस हंड्रेड पर्सेंटे तम गे नान वार्डली वो सचार मुगस वार्डली हादसा जनर बेबल जनर प्रीति विश्वास नोड़े हंड्रेड पर्सेंट सारी बीजेपी पक्ष बाउट आरसद कांग्रेस जिला विषय गु ना सी एम कार्यक्रम बिजी राज्य नायक नम हईकमांडिट विषय तमुकते आगे सर नानु आ विषय बेली नन फोन नानी जो नाम सर राज्य बीजेपी सर लिंगायत निर्लक्ष्य आरोप है सर या जगदीश शेट्टर को लक्ष्मण सवदी को यद्यूरप्पा लिंगायत प्रातिनिध्य पार्टी सर यहा आधार मेले जगदीश शेट्टर नाक सारी मुख्यमंत्री जगदीश शेट्टर नम नम सवदी साहेब डीसीएम एम एल एलेक्षन एम एल सी प्रातिनिध्य नम पार्टी एला समुदाय प्रातिनिध्य को पक्ष यहाँ भारतीय जनता पक्ष अंत सर बीजेपी नायक आगे फैशन विशेष रंगसा बाटे महिगे नैरा कट स्टोन सारी ड्रेस मेटीरियल फैंसी ड्रेसेस पुरुष पठाणी कुर्ता शेरवानी फैंसी बाटे इले पुटानी तरह तरह फैंसी बाटे लभ्य हिंदे भेटी आखि फैशन कलेक्शन बस निल्दाण दुर्गे हुमनाबाद।